ನಿಮ್ಮ ಟೀಚರ್ಗಳು ಅಥವಾ ನಿಮ್ಮ ಫ್ರೆಂಡ್ ಸರ್ಕಲ್ ಅಲ್ಲಿ ಸೊ ಯಾವ ರೀತಿ ರಿಯಾಕ್ಟ್ ಮಾಡಿದ್ದಾರೆ, ಈಗ ರಿಯಾಕ್ಷನ್ ಕೊಟ್ಟಿದ್ದಾರೆ? ಅಂದ್ರೆ ನಾನು ಇಂಜಿನಿಯರಿಂಗ್ ಬಂದಾಗ ಸ್ವಲ್ಪ ಬದಲಾವಣೆ ಆಗಿತ್ತು ನನ್ನ ಇದರಲ್ಲಿ. ಅಂದ್ರೆ ಇಂಜಿನಿಯರಿಂಗ್ ಅನ್ನೋದಕ್ಕಿಂತ ಫಸ್ಟ್ ಪಿ ಯು ಸಿ ಸೆಕೆಂಡ್ ಪಿ ಯು ಸಿ ಟೈಮ್ ಅಲ್ಲೇನೆ ಸಂದರ್ಭದಲ್ಲೇ ನಾನು ಸ್ವಲ್ಪ ಅಂದ್ರೆ ಅಷ್ಟೊಂದು ಶೈನೆಸ್ ಇಲ್ಲದೆ ಸ್ವಲ್ಪ ಚೇಂಜ್ ಆಗಿ ಬಂದಿತ್ತು. ಸೊ ಇಂಜಿನಿಯರಿಂಗ್ ಬಂದಾಗ್ಲೇ ನಾನು ನಾಟಕಗಳು ಶುರು ಮಾಡಿದಾಗ ಇನ್ಫ್ಯಾಕ್ಟ್ ನನ್ನ ಲೆಕ್ಚರರ್ಸ್ ಕೆಲವರು ಅವರೇ ಫೋರ್ಸ್ ಮಾಡೋರು, ಅಂದರೆ ನೀನು ಮುಗಿಸ್ಕೊಂಡಾದ್ಮೇಲೆ ಇಂಜಿನಿಯರ್ಸ್ ಎಲ್ಲರೂ ಆಗ್ತಾರೆ, ಬಟ್ ನೀನು ಚೆನ್ನಾಗಿ ಆ್ಯಕ್ಟ್ ಮಾಡ್ತೀಯಾ, ನೀನು ಇಂಜಿನಿಯರಿಂಗಿಗೆ ಬರಬೇಡ, ನೀನು ಆ್ಯಕ್ಟರ್ ಆಗು ನೀನು ಅಂತ ನಮ್ಮ ಕಾಲೇಜ್ ಲೆಕ್ಚರರ್ಸ್ ಪ್ರೊಫೆಸರ್ಸ್ ಹೇಳೋರು. ಸೊ ಅದು ಎಲ್ಲೋ ಒಂದು ಕಡೆ ಮೈಂಡಲ್ಲಿ ಓಡ್ತಾ ಇತ್ತು. ಅವ್ರು ಹೇಳಿದ್ದಾರೆ ಅಂತ ಹೇಳಿದಾಗ, ಅಂದರೆ ಈಗ ನಮ್ಗೆ ಯಾರಾದ್ರು ಇನ್ನೊಬ್ರು ಬಂದು ನಮ್ಮ ಮೇಲೆ ಒಂದು ಒಳ್ಳೆ ಇದನ್ನು ಹೇಳಿದಾಗ ನಾವು ನಮ್ಮನ್ನು ನೋಡ್ಕೊಳ್ಳೋ ಅಂತ ಪರ್ಸ್ಪೆಕ್ಟಿವ್ ಚೇಂಜ್ ಆಗುತ್ತಲ್ಲ. ಟಿಲ್ ದೆನ್ ನಾವೇನೋ ಅಂದ್ಕೊಂಡಿರ್ತೀವಿ ನಾವು ಹೇಗೋ ನಾವೇನೋ ಅಂತ, ಬಟ್ ಜನ ಏನು ಹೇಳ್ತಾರೆ ನಮಗೆ ಅಂತ ಹೇಳಿದಾಗ ಅವಾಗ ಓಕೆ ನನಗೂ ಏನೋ ಒಂದು ಪೊಟೆನ್ಷಿಯಲ್ ಇದೆಯಾ ಅನ್ನೋ ಒಂದು ಮನವರಿಕೆ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ಅವಾಗ ಅವರೇ ನನಗೆ ಆ್ಯಕ್ಚುಲಿ ಪುಷ್ ಕೊಟ್ಟಿದ್ದು ಬಹಳಷ್ಟು ಜನ, ನೀನು ಆ್ಯಕ್ಟರ್ ಆಗು ನೀನು ಹೋಗು ಅಂತ. ಆ್ಯಂಡ್ ಅಫ್ಕೋರ್ಸ್ ಒಂದು ಕ್ಲೋಸ್ ನಿಟ್ ಫ್ರೆಂಡ್ ಗ್ರೂಪ್ ಇದೆ ನಂದು ಇಂಜಿನಿಯರಿಂಗ್ ಕಾಲೇಜಿಂದ, ನಮ್ಮ G7 ಅಂತ ಕರಿತೀವಿ, 7 ಜನ ಇದ್ದೀವಿ. ಆ್ಯಂಡ್ ಅವರು ಅಷ್ಟೇ, ಮೀನ್ ಅವ್ರಿಗೆ ಇನ್ಫ್ಯಾಕ್ಟ್ ತುಂಬ ತಡ ಆಯಿತು ನೀನು ಯಾವಾಗ್ಲೂ ಬಂದ್ಬಿಡ್ಬೇಕಾಗಿತ್ತು ನೀನು ಅಂತ, ಬಿಕಾಸ್ ದೇ ಹ್ಯಾವ್ ಬೀನ್ ವೆರಿ ಸಪೋರ್ಟಿವ್.